ಕೀರ್ತನೆ 10. ಸೊಕ್ಕಿದವರಿಗೆ ಶಿಕ್ಷೆ, ತಗ್ಗಿದವರಿಗೆ ರಕ್ಷೆ. ನನ್ನಿಂದೇತಕ್ಕೆ ಪ್ರಭು ಅಷ್ಟು ದೂರವಿರುವೆ, ಕಷ್ಟ ಕಾಲದಲ್ಲೇತಕ್ಕೆ ಕಣ್ಮರೆಯಾಗಿರುವೆ. ಸೊಕ್ಕಿನಿಂದ ಶೋಷಿಸುತ್ತಿರುವರು ದಲಿತರನ್ನು ದುರುಳರು. ಸಿಕ್ಕಿ ಬೀಳಲಿ ತಾವೇ ಒಡ್ಡಿದ ಉರಿಲಿನೊಳವರು. ಕೇಡಿಗನು ತನ್ನ ಮನದಾಸೆಗಾಗಿ ಹೆಮ್ಮೆ ಪಡುತ್ತಿಹನು. ಲಾಭ ಬಡುಕನು ಪ್ರಭುವನ್ನು ಶಪಿಸಿ ತಿರಸ್ಕರಿಸುತ್ತಿಹನು. ಸೊಕ್ಕೇರಿದ ಮುಖದಾತನು ಪ್ರಭುವನ್ನು ಅರಸುವುದಿಲ್ಲ. ಅವನ ಮನದೊಳಿಂದೆಂದು ಭಾವನೆ, ದೇವರೇ ಇಲ್ಲ. ಗೆಲ್ಲುವೆ ಅವನ ವ್ಯವಹಾರವೆಲ್ಲದರ ಸಾರ. ನಿನ್ನ ನಿರ್ಣಯ ಅವನ ಗ್ರಹಿಕೆಗೆ ಅತೀ ದೂರ. ಶತ್ರುಗಳನ್ನು ಕಂಡರೆ ಅವನಿಗೆ ತಾತ್ಸಾರ. ನೀನವನು ಮನದೊಳು ದುರುಳನಿಂತು, ಯಾರಿಗೂ ನನ್ನ ಕದಲಿಸಲಾಗದು. ಬಾರದು ನನಗೆಂದಿಗೂ ಆಪತ್ತು. ತುಂಬಿದೆ ಶಾಪಕೋಪ, ಕುತಂತ್ರ ಅವನ ಬಾಯಲ್ಲಿ. ಅವಿತಿದೆ ಪಾಪ, ಅತಿ ವಿನಾಶ ನಾಲಿಗೆಯಡಿಯಲ್ಲಿ. ಊರು ಸಂದುಗೊಂದುಗಳಲ್ಲೇ ಅವಿತಿದ್ದು, ನಿರ್ಗತಿಕರಿಗಾಗಿ ಅಲ್ಲೇ ಕಾದಿದ್ದು. ಕೊಲೆಗೈಯುವನು ಮರೆಯಲ್ಲೇ ಮೇಲೆ ಬಿದ್ದು. ಹೊಂಚು ಹಾಕುವವನನು ಗುಹೆಯೊಳಗಿನ ಸಿಂಹದಂತೆ. ಕಾಯ್ದು ಹಿಡಿದೇಳುವನು ದಲಿತರನ್ನು ಬಲೆಗೆ ಬೀಳುವಂತೆ. ಬಲಿಯಾಗಿಹನು ಬಲಾತ್ಕಾರಕ್ಕೆ ಅಬಲನು. ಕುಸಿದು ಬಿದ್ದಿಹನು ಜರ್ಜರಿತವಾಗಾತನು. ಮನದೊಳಿಂತೆಂದು ನೆನೆದನ ದುರುಳನು. ದೇವನಿದನು ಮರೆತು ವಿಮುಖನಾಗಿಹನು. ನೀನೆಂದಿಗೂ ನೋಡನು ಇದೆಲ್ಲವನು. ಎದ್ದೇಳು ಪ್ರಭು, ದಲಿತನನ್ನು ಮರೆಯದಿರಯ್ಯ. ಆತನನ್ನು ರಕ್ಷಿಸಲು ದೇವ ಕೈಚಾಚಯ್ಯ. ದುರುಳನ್ನು ನಿನ್ನ ನಿರ್ಲಕ್ಷ್ಯ ಮಾಡುವುದೆಂತು? ದೇವನೆನ್ನ ವಿಚಾರಿಸನು ಎನ್ನುವುದಂತು? ಹೌದು ದೇವ, ನೀ ವಿಚಾರಿಪನು. ದುಃಖ ದುಗುಡ ಲೆಕ್ಕಿಸುವವನು. ತಬ್ಬಲಿಗಳಿಗೆ ತಂದೆ ನೀನು. ನಿರ್ಗತಿಕ ನಿನಗೆ ಶರಣಾಗತನು. ಧೂರ್ತನ ದುರುಳನ ಭುಜಬಲವನ್ನು ನೀ ಮುರಿದು ಬಿಡು. ಆತನ ನೀಚತನವನ್ನು ಪರೀಕ್ಷಿಸಿ ಶೂನ್ಯ ಮಾಡು. ಪ್ರಭು ಶ್ರೀ ಸಾಮ್ರಾಜ್ಯವು ಅನವರತ. ಆತನ ನಾಡಲಿ ಮುಗಿಯಿತು ಅನ್ಯಜನರ ಉಳಿತ. ದೀನ ಕೋರಿಕೆಯನ್ನು ಪ್ರಭು ತೀರಿಸುವೆ. ಹುರಿದುಂಬಿಸು ಅವರ ಮೊರೆಗೆ ಕಿವಿಗೊಡುವೆ. ದಲಿತರಿಗೆ, ದಿಕ್ಕಿಲ್ಲದವರಿಗೆ ನ್ಯಾಯವನ್ನು ದೊರಕಿಸುವೆ. ಈ ಪರಿ ಇಳೆ ಮಾನವರ ತುಳಿತದಿಂದ ಪಾರು ಮಾಡುವೆ. ದೇವರಿಗೆ ಕೃತಜ್ಞತೆ ಸಲ್ಲಲಿ.